ಸ್ಯಾಮ್ ಹೇಳಿದ ಒಂದು ವಾಂಟೆಡ್ ಪ್ಲೇಸ್ ಇದೆ, 6 o'clock ಮೇಲೆ ಅಲ್ಲಿ ಅಲೋ ಮಾಡಲ್ಲ ಯಾರನ್ನೂ. ಮದ್ ಮಧ್ಯದಲ್ಲಿ ಲ್ಯಾಂಡ್ ಇದೆ ಮತ್ತೆ ನೀರಿದೆ, ಆ ತರ ಇದೆ ಅಂತ ಅನಿಸ್ತಿದೆ. 2000 ಹೇಳ್ತಿದ್ದಾರೆ, ನನಗೇನು 2000 ಕೊಡೋ ಅಷ್ಟು ಇಲ್ಲ ಅಂತ ಅನಿಸ್ತು. ಟೋಟಲಿ ನಾವು 4 ಸ್ಯಾರಿ ತಗೊಂಡ್ವಿ. ಹೇ ಗೈಸ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಸೊ ನಾನು ಇವತ್ತು ಹೋಗ್ತಿದ್ದೀನಿ ಬ್ಯಾಂಗ್ಳೂರ್ಗೆ. ಸೊ ಆ್ಯಂಡ್ ಇವಾಗ ಬ್ರೇಕ್ಫಾಸ್ಟ್ಗೆ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಇಲ್ಲೆಲ್ಲ ನಮ್ಮಪ್ಪ ಅಮ್ಮ ಸ್ಯಾಮ್ ಅವರೆಲ್ಲ ತಿಂಡಿ ತಗೋತಾ ಇದ್ದಾರೆ. ಇವತ್ತು ಬೀಚಿಗೆ ಹೋಗಿ ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು ಆಮೇಲೆ ನಾವು ಬ್ಯಾಂಗ್ಳೂರ್ಗೆ ಹೋಗ್ಬೇಕು. ಬ್ರೇಕ್ಫಾಸ್ಟ್ಗೆ ಏನೇನು ಬೇಕು ಅದೆಲ್ಲ ನಾನು ನಮ್ಮಪ್ಪ ನಮ್ಮಮ್ಮ ಎತ್ಕೊಂಡು ತಿನ್ನೋದಕ್ಕೆ ಅಂತ ಹೇಳ್ಬಿಟ್ಟು ಕುತ್ಕೊಂಡ್ವಿ. ಇಲ್ಲಿ ಬ್ರೇಕ್ಫಾಸ್ಟ್ಗೆ ಶಾವ್ಗೆ ಖೀರ್ ಕೂಡ ಸಿಕ್ತು, ಅದನ್ನು ತೊಗೊಂಡ್ವಿ. ರಾಧಾಕೃಷ್ಣ ಮಾರ್ಕೆಟ್ ಅಂತ ಅದೊಂದಿದೆ ಅಂತೆ. ಸೊ ಅದಕ್ಕೆ ಹೋಗೋದ ಅಥವಾ ಬಾಂಬೆ ಮಾರ್ಕೆಟಿಗೆ ಹೋಗೋದ ಅಂತ ಹೇಳ್ಬಿಟ್ಟು ಇನ್ನ ಯೋಚನೆ ಮಾಡಿ ಡಿಸ್ಕಸ್ ಮಾಡ್ತಾ ಇದ್ದೀವಿ. ನನಗೆ ಆ್ಯಕ್ಚುಲಿ ಬಾಂಬೆ ಮಾರ್ಕೆಟಿಗೆ ಹೋಗೋ ಮನಸ್ಸೇ ಇದೆ, ಬಿಕಾಸ್ ಅಲ್ಲಿ ತುಂಬ ಕಲೆಕ್ಷನ್ಸ್ ಇತ್ತು, ನಮಗೆಲ್ಲ ಶಾಪ್ನು ಕೂಡ ಚೆಕ್ ಮಾಡೋದಕ್ಕಾಗಲಿಲ್ಲ. ಸೊ ನಮ್ಮಮ್ಮ ಒಂದೆರಡು ಸೀರೆನೂ ತೊಗೊಂಡಿದ್ರು, ನಾನು ಒಂದು ಡ್ರೆಸ್ ತೊಗೊಂಡಿದ್ದೆ. ಸೊ ನನ್ನ ಪ್ರಕಾರ ನಮಗೆ ಅಂದರೆ ಸ್ವಲ್ಪ ಬಾರ್ಗೇನ್ ಮಾಡ್ಬೋದು, ಅಲ್ಲಿ ಏನಾದರೂ ಸ್ವಲ್ಪ ಹೆಚ್ಚು ಕಮ್ಮಿ ಹೇಳಿದ್ರು ಕೊಡ್ತಾರೆ ಅಂತ ನನಗೆ ಅನ್ನಿಸ್ತು. ಗೈಸ್, ನಾವಿವಾಗ ರಾಧಾಕೃಷ್ಣ ಮಾರ್ಕೆಟ್ಗೆ ಹೋದ್ವಿ. ನಮ್ಮಮ್ಮ ಮತ್ತು ಸ್ಯಾಮ್ ಅವರಮ್ಮ ಮ್ಯಾಚಿಂಗ್ ಮ್ಯಾಚಿಂಗ್ ಬಟ್ಟೆ ಹಾಕಿದ್ದಾರೆ. ನಡೀರಿ ಗೈಸ್, ಹೋಗೋಣ. ಮೇ ಬಿ ಆಟೋ ಬಂತು ಅನ್ಸುತ್ತೆ. ಗೈಸ್, ಫಸ್ಟು ಅದೇನೋ ಕೃಷ್ಣ ಮಾರ್ಕೆಟ್ ಅಂತಿತ್ತಲ್ಲ, ಅಲ್ಲಿ ಹೋದ್ವಿ. ಬಟ್ ಅದು ಓಪನ್ ಇರಲಿಲ್ಲ. ಮತ್ತೆ ಬಾಂಬೆ ಮಾರ್ಕೆಟಿಗೆ ಬಂದಿದ್ದೀವಿ, ಎಲ್ಲ ಶಾಪ್ಸು ಓಪನ್ ಇಲ್ಲ. ಒಂದೊಂದು ಸ್ವಲ್ಪ ಸ್ವಲ್ಪ ಓಪನ್ ಇದೆ. ನೋಡ್ಕೊಂಡು ನೋಡ್ಕೊಂಡು ನಾವೆಲ್ಲ ಹೋಗೋ ತನಕ ಓಪನ್ ಆಗೋ ತನಕ ವೆಯ್ಟ್ ಮಾಡಿ ಶಾಪಿಂಗ್ ಮಾಡಬೇಕು. ಇದ್ರಲ್ಲಿ ಪ್ರಾಬ್ಲಮ್ ಏನಂದರೆ ಬಂದವರೆಲ್ಲ ಬನ್ನಿ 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 ಇಷ್ಟಿಸ್ಕೊಂಡಿದೆ ಅಷ್ಟಿಸ್ಕೊಂಡಿದೆ ಅಂತ ಹಿಂಸೆ ಮಾಡಿಬಿಡ್ತಾರೆ, ಅದೇ ಬೇಜಾರು. ಅದು ಬಿಟ್ಟರೆ ಅಂದರೆ ಆರಾಮಾಗಿ ನಮಗೆ ಬೇಕಾಗಿರೋ ಶಾಪಿಗೆ ಹೋಗಿ ಶಾಪಿಂಗ್ ಮಾಡೋ ಥರ ಇರಬೇಕು. ಬಟ್ ಅದೇ ಇನ್ನೂ ಇಲ್ಲಿ ಶಾಪ್ಸ್ ಎಲ್ಲ ಓಪನ್ ಆಗ್ತಿದೆ. ನನಗೆ ಬೇಕಾಗಿರುವಂಥ ಸ್ವಲ್ಪ ಒಳ್ಳೆ ಕ್ವಾಲಿಟಿ ನಾನು ನೋಡಬೇಕು. ಸೊ ಹಾಗಾಗಿ ಇಷ್ಟ ಆಗುವಂಥ ಶಾಪ್ಸ್ಗೆ ಮಾತ್ರ ಹೋಗಬೇಕು. ಗೈಸ್, ಇಲ್ಲೊಂದು ಸ್ಯಾರಿ ಇದೆ ನೋಡಿ, ಇದೊಂಥರ ಚೆನ್ನಾಗಿದೆ. ನಾವು ಒಂದು ಸ್ಯಾರಿ ನೋಡಿದ್ವಿ ಅಲ್ಲಿಂದ ನೋಡಿ, ಪಿಂಕ್ ಕಲರು. ಸೊ ಈ ಪಿಂಕ್ ಕಲರ್ ಸ್ಯಾರಿ ಇದೆಲ್ಲ, ಅದನ್ನು ನೋಡಿ ನಾವು ಬಂದ್ವಿ. ನನಗೆ ಆ್ಯಕ್ಚುಲಿ ಚಪ್ಪಲಿ ಬಿಚ್ಚೋದಕ್ಕೆ ಬೇಜಾರು. ವಯಸ್ಸು ಎಷ್ಟು ಬೇಜಾರಾಗುತ್ತೆ ಅಂತಂದರೆ, ಅದು ನಾನು ಬೂಟ್ಸ್ ಹಾಕಿದ್ದೀನಿ. ಸೊ ಹಾಗಾಗಿ ಬಿಚ್ಚಿ ನಾನು ಬಿಚ್ಚಲ್ಲ ಅಂತಿದ್ದೆ, ಆದರೂ ಇಲ್ಲೇನೋ ಮೇಲ್ಗಡೆ ಹತ್ತಬೇಕಂತ. ಸೊ ನಮ್ಮಮ್ಮ ಗುಣಾಡ್ಕೊಂಡು ಹತ್ತಿದ್ದಾರೆ ನೋಡಿ. ಸೊ ಇವಾಗ ಇಲ್ಲಿ ಕಲೆಕ್ಷನ್ಸ್ ನೋಡಬೇಕು. ನೋಡಕ್ಕೆ ಇಷ್ಟ ಇರುತ್ತೆ ಅಂಗಡಿಗಳು ನೋಡಿ, ಮತ್ತೆ ಈ ಥರ ಮೇಲ್ಗಡೆ ಎಲ್ಲ ಇಟ್ಕೊಂಡಿರ್ತಾರೆ. ಗೈಸ್, ನಂಗೆ ಇದೊಂದು ಸ್ಯಾರಿ ಇಷ್ಟ ಆಯಿತು. ಸೊ ಹಾಗಾಗಿ ತೆಗಿಸ್ದೆ. ನಂಗೆ ಈ ಥರ ಬ್ಲೂ ಬಾರ್ಡರ್ ಎಲ್ಲ ಸಕ್ಕತ್ ಇಷ್ಟ ಆಗುತ್ತೆ. ಸೊ ಗೈಸ್, ಅಲ್ಲಿದೆ ನೋಡಿ, ಅದು ಚೆನ್ನಾಗಿದೆ ಆ್ಯಂಡ್ ಇದು ಚೆನ್ನಾಗಿದೆ. ನಮ್ಮಮ್ಮ ಅದೇ ಪ್ಯಾಟರ್ನಲ್ಲಿ ಇಲ್ಲೊಂದು ಸ್ಯಾರಿ ಇದೆ. ಸೊ ಅದರಲ್ಲಿ ಇದ್ರದ್ದು ತೆಗೆಸಿದ್ದಾರೆ. ಈ ಸಾರಿಗೆ ರಿಯಲ್ ಆಗಿ ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಸೊ ಪ್ರೊಬಬ್ಲಿ ಇದೊಂದು ಸ್ಯಾರಿನ ನಮ್ಮಮ್ಮಂಗೆ ತೊಗೋಬೋದು. ಅದು ಇನ್ನೊಂದು ಟ್ರೈ ಮಾಡಿರಿ. ನಮ್ಮಮ್ಮ ಇದೊಂದು ಟ್ರೈ ಮಾಡ್ತಾ ಇದ್ದಾರೆ. ಅದಲ್ಲ, ಅದು ಬ್ಲೌಸು ಚೆನ್ನಾಗಿದೆ. ಆಂಟಿ ಈ ಸಾರಿ ತಗೋತಿದಾರೆ, ನನ್ಗೆ ಆಕ್ಚುಲಿ ಇಷ್ಟ ಆಯ್ತಿದ್ದು. ನನ್ಗೆ ಇಷ್ಟ ಆಗುವಂತ ಕಲರ್ ಇದು ಬ್ರೌನ್. ಸ್ವಲ್ಪ ನಮ್ಮಮ್ಮ ಇನ್ನೂ ಡಿಸೈಡ್ ಮಾಡಕ್ ಆಗ್ತಿಲ್ಲ ಯಾವ್ದು ಬೇಕು ಅಂತ. ಎರಡು ಪಿಂಕ್ ಕಲರ್ ಇದೆ, ಯಾವ್ದು ಡಿಸೈಡ್ ಮಾಡ್ಬೇಕು ಗೊತ್ತಾಗ್ತಿಲ್ಲ. ಯಾವ್ದು ಡಿಸೈಡ್ ಮಾಡಿದ್ರಮ್ಮ, ಯಾವ್ದು ಓಕೆ ಮಾಡಿದ್ರಿ? ಮೇಲ್ಗಡೆ ಇರೋದ? ಮೇಲ್ಗಡೆ ಇರೋದಾ? ಓಕೆ ಬತಾವು. ಕ್ಯಾ ಬತಾನೆ? 750. ಸೊ ಗೈಸ್, ಇವಾಗ ಈ ಸೀರೆಯಲ್ಲಿ ತುಂಬ ಕಲರ್ಸ್ ಇದೆ ಆ್ಯಕ್ಚುಲಿ. ಸೊ ನಾನು ಫಸ್ಟ್ ಅಮ್ಮ ಪಿಂಕ್ ತೊಗೊಂಡಿದ್ರು, ಬಟ್ ಮೈ ಮೇಲೆ ಹಾಕಿದ್ಮೇಲೆ ಇದು ಚೆನ್ನಾಗಿ ಕಾಣಿಸ್ತಿದೆ ಅಂತ ಅನಿಸ್ತು, ಆ ಬ್ಲ್ಯಾಕ್ ಮತ್ತು ಅದ್ರ ಕಾಂಟ್ರಾಸ್ಟು. ಸೊ ಆಂಟಿ ಕೂಡ ಇದನ್ನು ತೊಗೋತಿದ್ದಾರೆ, ಸೇಮ್ ಅದರಲ್ಲೇನೆ. ಆ್ಯಕ್ಚುಲಿ ಈ ಪ್ಯಾಟರ್ನ್ ತುಂಬ ಚೆನ್ನಾಗಿದೆ, ಫ್ಯಾನ್ಸಿಯಾಗಿ ಅಥವಾ ಅದರ ಫಂಕ್ಷನ್ಸ್ಗೆ ಪಾರ್ಟೀಸ್ಗೂ ಹಾಕಕ್ಕೆ ಚೆನ್ನಾಗಿದೆ. ಸೊ ಹಂಗಾಗಿ ನಾನು ಹಾಕ್ಬೋದು ಅಂತ ಹೇಳ್ಬಿಟ್ಟು ಅದಕ್ಕೆ ಇದನ್ನು ತೊಗೊಳಕ್ಕೆ ಹೇಳಿದೆ ನಮ್ಮಮ್ಮಂಗೆ. ಸೊ ಗೈಸ್, ಇದೊಂದು ಸ್ಯಾರಿ ನಮ್ಮ ಅತ್ತೆಗೆ ತಗೊಂಡ್ವಿ, ಆ್ಯಂಡ್ ಇದು ನಮ್ಮ ಅಮ್ಮಂಗೆ ಅಂತ ತಗೊಂಡಿದ್ದೀವಿ. ಆ್ಯಂಡ್ ಅದಾದಮೇಲೆ ಇದು ನಾನು ನಮ್ಮ ಅಮ್ಮ ಇಬ್ಬರು ಹಾಕೋ ಥರ ತೊಗೊಂಡಿದ್ದೀವಿ. ಅದಾದಮೇಲೆ ಮೈನು ಇದು, ಇದು ಸ್ವಲ್ಪ ಎಕ್ಸ್ಪೆನ್ಸಿವ್ ಇರುವಂಥ ಸ್ಯಾರಿ. ಸೊ ಇದು ಆ್ಯಕ್ಚುಲಿ ಚೆನ್ನಾಗಿದೆ, ಬಟ್ ಕ್ಯಾಮ್ರಾ ಇಸ್ ನಾಟ್ ಮೇಕಿಂಗ್ ದಿ ಜಸ್ಟಿಸ್. ಅದಾದಮೇಲೆ ಆಂಟಿ ಇದು ಮತ್ತು ಇದು ತೊಗೊಂಡಿದ್ದಾರೆ, ಇದು ತೊಗೊಂಡಿದ್ದಾರೆ ಆಂಟಿ. ಮತ್ತು ಇನ್ನೂ ಆಂಟಿ
ಅದೊಂದು ಸೇಮ್ ನಾವು ತಗೊಂಡಿದ್ವಿ ಆ ಪ್ಯಾಟರ್ನ್ ಅಲ್ಲಿ. ಮತ್ತೆ ಇದೆರಡು ನಂಗೆ ತುಂಬಾ ಇಷ್ಟ ಆಯ್ತು ಗೈಸ್ ಸ್ಯಾರಿ, ಇದು ಬ್ರೌನ್ ಕಲರ್. ಆಂಟಿಗೆ ಬಾಡಿಗೆ ಕೂಡ ಕೇಳಿದೀವಿ ಒಂದ್ಸಲ. ಟೋಟಲಿ ನಾವು 4 ಸ್ಯಾರಿ ತಗೊಂಡ್ವಿ ಅಂಡ್ ಆಂಟಿ 5 ಸ್ಯಾರಿ ತಗೊಂಡ್ರು. ಒಂದು ಟೋಟಲಿ ಚೌಕಾಸಿ ಮಾಡಿ ಮಾಡಿ 4000 ಮಾಡಿದೀವಿ. ಸೊ ಅಲ್ಲಿಗೆ ಇಲ್ಲಿ ಶಾಪಿಂಗ್ ಮುಗಿತು. ನೆಕ್ಸ್ಟ್ ನನ್ನ ಲೆಹೆಂಗಾ ಅದು ಏನೇನು ತಗೋತೀವಿ ಏನು ಅಂತ ನೋಡ್ಬೇಕು. ಬಿಕಾಸ್ ಮೇನ್ಲಿ ನನಗೆ ಫಂಕ್ಷನ್ಸ್ಗೆ ಬಟ್ಟೆ ಬೇಕು ಅಂತ ಹೇಳ್ಬಿಟ್ಟು ಬಂದಿದ್ದು. ಬಿಕಾಸ್ ಇರಲ್ಲ ಫಂಕ್ಷನ್ಸ್ ಅಂತಂದಾಗ ಬರೀ ನಾರ್ಮಲ್ ಬಟ್ಟೆ ಇರುತ್ತೆ, ಫಂಕ್ಷನ್ ಬಟ್ಟೆ ಸಿಗೋದೇ ಇಲ್ಲ. ಸೊ ಹಾಗಾಗಿ ತಗೋಬೇಕು ಅಂತ ಹೇಳ್ಬಿಟ್ಟು ಬಂದಿದ್ದು. ಬಟ್ ಇಲ್ಲಿ ಹುಡುಕ್ಬೇಕು ಇವಾಗ. ಐ ತಿಂಕ್ ಇವಾಗ ಮೋಸ್ಟ್ ಆಫ್ ದ ಶಾಪ್ಸ್ ಓಪನ್ ಆಗಿರುತ್ತೆ, ಬಿಕಾಸ್ ನಾವು ಬಂದಾಗ ಓಪನ್ ಆಗಿರಲಿಲ್ಲ. ಗೊಂಬೆ ಇದೆ ನೋಡಿ ಗೈಸ್, ನಾನು ಇದ್ಯಾರು ನಾನು ಹಿಂಗ್ ನೋಡ್ತವ್ರೆ ಹಿಂಗ್ ಬಗ್ ನೋಡ್ತವ್ರೆ ಅಂತ ಹೇಳ್ಬಿಟ್ಟು ಅದ್ ಗೊತ್ತಿದೆ. ನೋಡಿದ್ರೆ ಗೊಂಬೆ ಅದು. ಸೊ ಗೈಸ್ ಇವ್ರು ಇಲ್ಲಿ ಇದ್ಯಾವುದೋ ಶಾಪಿಗೆ ಕರ್ಕೊಂಬಂದಿದ್ದಾರೆ. ಲೈಟ್ ಇರೋದ್ರಿಂದ ಫ್ಲಿಕರ್ ಆಗ್ತದೆ ಅಂಡ್ ಇವಾಗ ಮೇಲೆಲ್ಲೋ ಹೋಗ್ಬೇಕಂತ ಹೇಳಿದ್ರು. ಸೊ ಮೇಲಿ ನೋಡೋಣ ಏನೇನ್ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಐ ಹೋಪ್ ಚೆನ್ನಾಗಿರೋ ಸಿಗುತ್ತೆ ಅನ್ಕೊಂಡಿದೀನಿ. ಅಂತ ಜಾಸ್ತಿ ಹೇಳ್ದಲ್ಲೇ ಇದ್ರೆ ಸಾಕು, ಕಮ್ಮಿ ಪ್ರೈಸ್ ಸಿಕ್ಕರೆ ಸಾಕು. ಇಲ್ಲಿ ನೋಡಿ ಫಿಕ್ಸ್ ರೇಟ್ 50% ಅಂತ ಹಾಕಿದ್ದಾರೆ. ಐ ತಿಂಕ್ ಇಲ್ಲೆಲ್ಲ ಕಡೆ ಇದೊಂದು ಹಾಕ್ತಾರೆ 50% ಅಂತ ಹೇಳ್ಬಿಟ್ಟು. ಜಾಸ್ತಿ ಪ್ರೈಸ್ ಹಾಕಿ ಒಂದು ಪ್ರೈಸ್ ಅಂತ ಫಿಕ್ಸ್ ಮಾಡಿರ್ತಾರೆ, ಅದ್ರಲ್ಲಿ ಕೊಟ್ಬಿಡ್ತಾರೆ. ಆ್ಯಂಡ್ ಇಲ್ಲೆಲ್ಲ ನೋಡಿ ಗೈಸ್ ಅಲ್ಲಿ ಹೆಂಗಗಳು ಹೆಂಗಿದೆ ಅಂತ. ನೋಡಿ ಗೈಸ್ ಸಾಕಾಗಿದೆ. ಇವಳಿಗೆ ಚೆನ್ನಾಗ್ ಕಾಣುತ್ತೆ ಇದು ಈ ಕಲರ್. ಕನ್ನಡ ಚಿನ್ನಮ್ಮ ಚಿನ್ನು ಆಯ್ ಹಾಕ್ ನೋಡ. ಡೈರೆಕ್ಟ್ ನೋಡಕ್ಕೂ ಹಿಂಗ್ ನೋಡಕ್ ತುಂಬಾ ಡಿಫ್ರೆನ್ಸ್ ಇದೆ. ಡೈರೆಕ್ಟ್ ಚೆನ್ನಾಗಿ ಕಾಣುತ್ತಲ್ವಾ, ಕಣ್ಣು ನೋಡಕ್ ಚೆನ್ನಾಗಿದೆ. ನಡ್ಕೊಂಡು ನೋಡೋದು ಅಷ್ಟು ಲುಕ್ ಅನಿಸ್ತು ಮಿರರ್ ಅಲ್ಲಿ. ಸೊ ಗೈಸ್ ಇಲ್ಲಿ ಸ್ಯಾರೀಸ್ ನೋಡಿ, ನೋಡೋದಕ್ಕೆ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಆ್ಯಂಡ್ ಇಲ್ಲೊಂದಿದೆ ನೋಡಿ, ಇದು ಇದು ವೆಲ್ವೆಟ್ ಫಿನಿಶ್ದು ಸಖತ್ತಾಗಿದೆ. ಬಟ್ ಅವರು 2000 ಹೇಳ್ತಿದ್ದಾರೆ, ನನಗೇನೋ 2000 ಕೊಡೋ ಅಷ್ಟು ಇಲ್ಲ ಅಂತ ಅನ್ನಿಸ್ತು. ಸೊ ನಿಮಗೆ ಗೊತ್ತಾಗುತ್ತಲ್ಲ ಒಂದೊಂದು ಸ್ಯಾರೀಸ್ಗಳು ನೋಡಿದ್ರೆ ಎಷ್ಟು ಕೊಡ್ಬೋದು ಅಂತ. ಸೊ ಹಾಗಾಗಿ ಮೇ ಬಿ ನಾವು ಅದನ್ನು ತೊಗೋತಾ ಇಲ್ಲ. ಸೊ ಗೈಸ್ ಇವಾಗ ಇದೊಂದು ತೋರಿಸಿದ್ದಾರೆ, ನನಗೆ ಹಿಂಗೆ ಕಾಣಿಸ್ತದೆ ಅಂತ ಗೊತ್ತಾಗ್ತಾಯಿಲ್ಲ. ಸೊ ಇನ್ನೂ ಐ ಆಮ್ ಸ್ಟಿಲ್ ಫಿಗರಿಂಗ್ ಔಟ್, ನೋಡೋಣ. ಸೊ ಗೈಸ್ ಇದೊಂದು ಲೆಹೆಂಗಾ ತೋರಿಸಿದ್ರೆ ನೋಡಿ, ತುಂಬ ಚೆನ್ನಾಗಿದೆ. ಇದು ಸ್ವಲ್ಪ ಏನಂತಾರೆ ಎಂಗೇಜ್ಮೆಂಟ್ಗೆ ಚೆನ್ನಾಗಿರುತ್ತೆ, ನಾಟ್ ಫಾರ್ ಲೈಕ್ ನಾರ್ಮಲ್ ಯೂಸ್ ಅಂತ ಅನಿಸ್ತಿದೆ. ಸೊ ಗೈಸ್ ಇದೊಂದು ಹೆಂಗಿದೆ ಲೆಹೆಂಗಾ ನೋಡೋದಕ್ಕೆ. ಆ್ಯಂಡ್ ಇದೊಂದು ತೋರಿಸಿದ್ರು, ಇದು ಸ್ವಲ್ಪ ಚೆನ್ನಾಗಿದೆ ಅಂತ ಅನಿಸ್ತಿದೆ. ಕೇಳೋಣ ಎಷ್ಟು ಹೇಳ್ತಾರೆ ನೋಡೋಣ. ಸೊ ಅದಕ್ಕೆ ಪಿಂಕ್ ದುಪ್ಪಟ್ಟ ಬರುತ್ತೆ. ನಾನು ಟೋಟಲಿ 3 ಲೆಹೆಂಗಾ ಸೆಲೆಕ್ಟ್ ಮಾಡಿದ್ದೀನಿ, ಅದನ್ನ ಅವ್ರು ನಂಗೆ ಟ್ರೈ ಮಾಡಿ ತೋರಿಸ್ತಾರೆ. ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸ್ವಲ್ಪ ಕಮ್ಮಿ ಮಾಡಿ ಹಾಕ್ಕೊಡ್ತೀನಿ ಅಂತ ಹೇಳ್ತಾ ಇದಾರೆ. ನೋಡೋಣ, ಕಮ್ಮಿ ಮಾಡಿ ಹಾಕ್ಕೊಟ್ರೆ ತಗೋಬೋದು, ಇಲ್ಲ ಅಂದ್ರೆ ಬೇರೆ ಅಂಗಡಿ ನೋಡ್ಬೇಕಾಗುತ್ತೆ. ಗೈಸ್ ನನ್ಗೆ ಇದೊಂದು ಇಷ್ಟ ಆಯ್ತು, 8000 ಹೇಳಿದ್ದಾರೆ. ಸೊ ಪ್ರಾಬ್ಲಿ ಇದೊಂದು ತಗೋಬಹುದು ನಾನು. ಸೊ ಗೈಸ್ ನನಗೆ ಡ್ರೆಸ್ ಇಷ್ಟ ಆಯ್ತು ಅಂತ ಕೇಳೋಣ ಅಂತ ಬಂದೆ. 10000 ಹೇಳ್ತಾ ಇದಾರೆ ಈ ಡ್ರೆಸ್ಸಿಗೆ. ಬಟ್ ಅದೇ ಪ್ರಾಬ್ಲಿ ಇವಾಗ ತಗೊಳಕ್ಕಾಗಲ್ಲ, ಬಿಟ್ಟೆ ಹೋಗ್ಬೇಕಾಗತ್ತೆ. ತುಂಬಾ ಚೆನ್ನಾಗಿತ್ತು ಆಕ್ಚುಲಿ, ವಿತ್ ಕ್ಯಾನ್ ಹಾಕಿದ್ದಾರೆ. ಗೈಸ್ ನೋಡಿ ಅದು ಎಷ್ಟು ಚೆನ್ನಾಗಿದೆ, ಕೊಡಂಗೆ ಇಲ್ಲ ಅವನು. 10000 ಹೇಳ್ತಾ ಇದ್ದಾನೆ. ಇದು ಚೆನ್ನಾಗಿದೆ ಅಮ್ಮ, ಇದು ಚೆನ್ನಾಗಿದೆ. ಎರಡು ಚೆನ್ನಾಗಿದೆ ಆಕ್ಚುಲಿ. ಅದೇ ಎಕ್ಸ್ಪೆನ್ಸಿವ್ ಅಂದ್ರೆ ನಾನು ತಗೊಳಕ್ಕೆ ಆಗಲ್ಲ. ನಂಗೆ ತುಂಬಾ ಇಷ್ಟ ಆಯ್ತು. ಬಟ್ 11500 ರೂಪಾಯಿ ಹೇಳ್ತಾ ಇದ್ರೆ ಅಷ್ಟು ಕೊಡೋ ತರ ಅಂತೂ ಇಲ್ಲ.
ಸೊ ಹಾಗಾಗಿ ಇದು ತಗೋತಿಲ್ಲ, ಇದು ಅದಕ್ಕಿಂತ ಜಾಸ್ತಿ ಅಂತೆ. ಇದು ಒಂಥರ ಚೆನ್ನಾಗಿತ್ತು, ಸೊ ಇದು ತಗೋತಾ ಇಲ್ಲ. ಮುಜು ಸ್ಕರ್ಟ್ ಮೇ ಈ ಲೆಹೆಂಗಾ ಜೈಸೆ ಚೈಯೇ. ಇದು ಬ್ಲೌಸ್ ಎಷ್ಟು ಚೆನ್ನಾಗಿದೆ ನೋಡಿ, ಇಟ್ಸ್ ಐ ಥಿಂಕ್ ಇಟ್ಸ್ ಅ ಹ್ಯಾಂಡ್ ಮೇಡ್ ವರ್ಕ್, ತುಂಬಾ ಚೆನ್ನಾಗಿದೆ. 9,000 ಅಂತ ಈ ಡ್ರೆಸ್, 35,000 ಹಾಕಿರೋದು, 9,000 ಕೊಡ್ತೀನಿ ಅಂತಿದ್ದಾರೆ. ಲೈಫಲ್ಲಿ ಏನ್ ಮಾಡ್ಲಿಲ್ಲ ಅವರು, ದುಡ್ಡು ಮಾಡ್ಬೇಕು, ಕಾಲ್ ಕಾಲಿಗೆ ಸಿಗೋಂಗ್ ದುಡ್ಡು ಮಾಡ್ಬೇಕು. ಅವಾಗ್ಲೇ ಇಂಥವನ್ನೆಲ್ಲ ತಗೊಳಕ್ ಆಗಲ್ಲ, ಇಲ್ಲ ಅಂದ್ರೆ ತಗೊಳಕ್ ಆಗಲ್ಲ. ನಾನು ಟೋಟಲಿ 3 ಲೆಹೆಂಗಾಸ್ನ ತೊಗೊಂಡಿದ್ದೀನಿ, ಅದನ್ನು ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ಯಾವುದೇ ತೊಗೊಂಡೆ ಅಂತ. ನನ್ನ ಶಾಪಿಂಗಾಗಿ ಸ್ಯಾಮ್ಗೆ ಸೆಲೆಕ್ಟ್ ಮಾಡೋಣ ಅಂತೇಳ್ಬಿಟ್ಟು ಬಂದಿದ್ದೀವಿ. ನಮ್ದು 2 ಬ್ಯಾಗ್ ಆಗಿದೆ, ನಮ್ಮ ಅಪ್ಪ ಅಮ್ಮ ವೇಟ್ ಮಾಡ್ತಾ ಇದಾರೆ, ಆಂಟಿದು 1 ಬ್ಯಾಗ್ ಆಗಿದೆ. ಇನ್ನು ಸ್ಯಾಮ್ ಇವಾಗ ಆಲ್ಮೋಸ್ಟ್ 6-7 ಪೇರ್ಸ್ ಏನೋ ತೊಗೋತಾ ಇದ್ದಾನೆ. ಅವನೊಂದು ದೊಡ್ಡ ಬ್ಯಾಗ್ ಬರುತ್ತೆ ನೋಡಿ, ಫ್ಲೈಟಲ್ಲಿ ಹೆಂಗೆ ತೊಗೊಂಡು ಹೋಗ್ತೀವೋ ಏನೋ ಗೊತ್ತಿಲ್ಲ. ಆಲ್ರೆಡಿ ಲಗೇಜ್ ಡಬಲ್ ಆಗಿದೆ, ಸೂಟ್ ಕೇಸ್ ವೆಯ್ಟ್ ಡಬಲ್ ಆಗಿದೆ, ಅದ್ರ ಜೊತೆಗೆ ಇವಾಗ ಇಷ್ಟೆಲ್ಲ ಇದೆ ನೋಡಿ ನಮ್ದು. ಅಷ್ಟೇ ಎಕ್ಸ್ಟ್ರಾ ಕೊಡ್ಬೇಕಾಗುತ್ತೆ ಅಷ್ಟೇ. ಹಿಂಗೆಲ್ಲ ಆದ್ರೆ ಈ ಬ್ಲಾಕ್ ಲೆಹೆಂಗಾ ನೋಡಿ, 48,000 ಅಂತ ಸಕ್ಕದಾಗಿದೆ. ಇದೇನೋ ಬಿಲ್ ಕೇಳ್ತವ್ರೆ ಅವ್ರಿಗೆ. ಒಂದು ಹೋಟೆಲ್ ಚೆಕಿಂಗ್ ಇದ್ದಿದ್ದು 12:00 ಇವಾಗ 1:45 ಆಗಿದೆ ಆಲ್ಮೋಸ್ಟು. ನಾವು ಶಾಪಿಂಗ್ ಬಂದು ಲೇಟ್ ಆಗೋಯ್ತು, ಸೊ ಇವಾಗ ಬೇಗ ಬೇಗ ಲಗೇಜ್ನೆಲ್ಲ ಪ್ಯಾಕ್ ಮಾಡಿ ನಾವು ಚೆಕ್ಔಟ್ ಮಾಡಬೇಕು. ಆ್ಯಂಡ್ ಸ್ಯಾಮ್ ನೀನು ಬಿಲ್ಲಿಂಗ್ ಆಗಿರಲಿಲ್ಲ, ಸೊ ಹಾಗಾಗಿ ನೀನು ಫಸ್ಟ್ ಚೆಕ್ಔಟ್ ಮಾಡಿಬಿಡು ಅಂತೇಳ್ಬಿಟ್ಟು ಅವನನ್ನು ಕಳಿಸ್ತಾ. ಸೊ ಹಾಗಾಗಿ ಇವಾಗ ಫಸ್ಟ್ ನಾವು ಮುಗಿಸ್ಕೋಬೇಕು ಅದನ್ನು ಚೆಕ್ಔಟ್ ಮಾಡಬೇಕು. ಆ್ಯಂಡ್ ಅಲ್ಲಿ ಏನು ಹೇಳ್ತಾರೆ ಗೊತ್ತಿಲ್ಲ, ನಾವು ಎಕ್ಸ್ಟ್ರಾ ಪೇ ಮಾಡಿ ಅಂತ ಹೇಳ್ತಾರೋ ಏನೋ ಗೊತ್ತಿಲ್ಲ. ಬಿಕಾಸ್ ನಮ್ದು ಆಲ್ರೆಡಿ ಪರ್ ಡೇಗೆ ನಮ್ಮದು ಹೋಟೆಲ್ದು 7,000 ಏನೋ ಬಿದ್ದಿತ್ತು, 7,000 ಸಮಥಿಂಗ್ ಇನ್ಕ್ಲೂಡಿಂಗ್ ಫುಡ್, 7,500 ಏನೋ ಕೊಟ್ಟಿವಿ ಟೋಟಲಿ. ಫೈನಲಿ ರೂಮಿಗೆ ಹೋಗಿ ನಮ್ಮ ಲಗೇಜ್ನೆಲ್ಲ ಪ್ಯಾಕ್ ಮಾಡಿ ಚೆಕ್ಔಟ್ ಮಾಡಿ ಇವಾಗ ಬಂದು ಇಲ್ಲೇ ರೆಸ್ಟೋರೆಂಟಲ್ಲಿ ಬಂದು ಕೂತ್ಕೊಂಡಿದ್ವಿ. ಇಲ್ಲಿ ಆರ್ಡರ್ ಮಾಡಿದ್ವಿ, ವೆಯ್ಟ್ ಮಾಡಿದ್ವಿ, 20 minutes ಬೇಕು ಅಂತ ಹೇಳಿದ್ರು ಫುಡ್ ಬರೋದಕ್ಕೆ. ಸೊ ನಮ್ಮ ಅಪ್ಪ ಅಮ್ಮನೂ ವೆಯ್ಟ್ ಮಾಡ್ತಾ ಇದ್ದಾರೆ. ಸ್ಯಾಮ್ದಿನ ಲಗೇಜ್ ಪ್ಯಾಕ್ ಆಗಿರಲಿಲ್ಲ, ಅವ್ರು ಅವ್ರ ರೂಮಲ್ಲಿ ಪ್ಯಾಕ್ ಮಾಡ್ತಾ ಇದ್ದಾರೆ. ಬೆಳಗ್ಗೆ ನಾವು ಬೀಚಿಗೆ ಹೋಗೋಣ ಅಂದ್ಕೊಂಡಿದ್ವಲ್ಲ, ಸೊ ಆಮೇಲೆ ಶಾಪಿಂಗ್ ಮಾಡೋಕ್ಕೆ ಸರಿ ಹೋಗಲ್ಲ, ಮತ್ತೆ ಬರೋದು ಹೋಗೋದು ತುಂಬ ದೂರ ಇದೆ ಆ್ಯಕ್ಚುಲಿ. ಸೊ ಏರ್ಪೋರ್ಟಿಂದ ಇನ್ನೂ ಆ ಕಡೆ ಲಾಸ್ಟಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿದ್ವಿ ಬೀಚಿಗೆ. ಅಂದರೆ ಹೋದ್ರೆ ಚೆನ್ನಾಗಿರೋ ಬೀಚ್ಗೆ ಹೋಗಬೇಕು ಅಂತ ಹೇಳಿ, ಏನೋ ಡುಂಬು ಅಂತೇನೋ ಒಂದು ಡುಂಬ್ ಅಂತೇನೋ ಒಂದು ಬೀಚ್ ಇದೆ, ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿದ್ದು. ಸೊ ಇವಾಗ ಒಂದು ವೇಳೆ ಊಟ ಏನಾದ್ರು ಬೇಕಾದರೆ ಅಲ್ಲಿಗೆ ಹೋಗಿ ಆಮೇಲೆ ಬೇಕಂದರೆ ಏರ್ಪೋರ್ಟ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀವಿ. ಇನ್ನೊಂದು ರೈಸ್ ಹೇಳಮ್ಮ. ಗೈಸ್ ನಮ್ಮ ಅಮ್ಮ ಹೇಳ್ತಾ ಇದ್ರು ಒಂದು ನಿಮಿಷ, ಕೆನ ಶೋ ಇನ್ ಮೈ ಬ್ಲಾಗ್. ಸೊ ಗೈಸ್ ಇವ್ರು ನಮಗೆ ಫುಡ್ ಸರ್ವ್ ಮಾಡಿದ್ದು, ಆ್ಯಂಡ್ ನಾನು ಇನ್ಸ್ಟಾಗ್ರಾಮ್ ಐ ಡಿ ಕೇಳ್ತಾ ಇದ್ದಾರೆ, ಸಾರಿ ಯೂಟ್ಯೂಬ್ದು. ಸೊ ಅದು ಕೊಡ್ತಾ ಇದ್ದೀನಿ. ಗೈಸ್ ನಮ್ಮ ಅಮ್ಮ ಹೇಳ್ತಿದ್ರು ಇವತ್ತು ಫೈನಲ್ ಆಗಿ ಒಂದು ಸಖತ್ತಾಗಿರೋ ಫುಡ್ ಸಿಕ್ತು ಅಂತ ಹೇಳ್ಬಿಟ್ಟು. ಇವತ್ತು ಆ್ಯಕ್ಚುಲಿ ನಾವು ಆರ್ಡ್ರ್ ಮಾಡ್ಕೊಂಡಿದ್ದು ಇಷ್ಟು ದಿನ, ನಮ್ಮದು ಬುಫೆ ಇತ್ತು ಹೋಟೆಲ್ ಕಡೆಯಿಂದಲೇ. ಸೊ ಇವತ್ತು ನಾನು ದಾಲ್ ತಡ್ಕ ಮತ್ತು ರೈಸ್ ಆರ್ಡ್ರ್ ಮಾಡಿದ್ದೆ. ಸೊ ಹೆಂಗಿತ್ತಮ್ಮ, ಚೆನ್ನಾಗಿತ್ತ? ಚೆನ್ನಾಗಿತ್ತೇನಪ್ಪಾಜಿ? ಫೈನ್ಲಿ ಅವ್ರಿಗೆ ಸಮಾಧಾನ ಆಯ್ತು ಇವತ್ತು. ಅಂದರೆ ನಮ್ಗೆ ಅಭ್ಯಾಸ ಆಗ್ಬಿಡುತ್ತೆ ಇವಾಗ ಸ್ವಲ್ಪ ನಾರ್ತ್ ಇಂಡಿಯನ್ ಫುಡ್ ಎಲ್ಲ ತಿಂದ್ಬಿಟ್ಟು. ಸೊ ಹಾಗಾಗಿ ನಾವು ಅಡ್ಜಸ್ಟ್ ಮಾಡ್ಕೋತೀವಿ. ಅವ್ರಿಗೆ ಸ್ವಲ್ಪ ಕೂಡ ಉಪ್ಪು ಖಾರ ಆಚೆ ಈಚೆ ಆದ್ರೂ ಅಯ್ಯೋ ಇದೆಂಥ ಊಟ, ಅಯ್ಯೋ ಇದೆಂಥ ಊಟ ಅಂತ ಕೂತ್ಕೊಂಡ್ಬಿಡ್ತಾರೆ. ಸೊ ಹಾಗಾಗಿ ಅವ್ರಿಗೆ ಏನು ಬೇಕು ಅಂತ ಗೊತ್ತಿತ್ತು ನನಗೆ. ಸೊ ಆಗ ಹಂಗೆ ಕರೆಕ್ಟಾಗಿ ಆರ್ಡ್ರ್ ಮಾಡಿ ಹಂಗೆ ಊಟ ಮಾಡಿದ್ವಿ. ನಿನ್ನೆನೂ ಸ್ವಲ್ಪ ಅವ್ರಿಗೆ ಹೊಟ್ಟೆ ಎಲ್ಲ ಸ್ವಲ್ಪ ಅಪ್ಸೆಟ್ ಆಗಿರೋ ಥರ, ಅಂದರೆ ಊಟನೇ ಸೇರ್ತಲ್ಲ ಗ್ಯಾಸ್ಟಿಕ್ ಆಗಿಬಿಟ್ಟಿತ್ತು, ಆ ಥರ ಆಗಿತ್ತು. ಸೊ ಹಾಗೆ ಇವತ್ತು ಸ್ವಲ್ಪ ಫುಡ್ ಚೆನ್ನಾಗಿದೆ, ಚೆನ್ನಾಗಾಯಿತು ಅಂತ ಹೇಳ್ಬಿಟ್ಟು ಹೇಳ್ತಿದ್ರು. ಆ್ಯಂಡ್ ನಾವು ಬೆಂಡೆಕಾಯಿ ಪಲ್ಯ ಕೂಡ ತೊಗೊಂಡಿದ್ವಿ. ಬೀಯಿಂಗ್ ವೆಜಿಟೇರಿಯನ್ಸ್ ದಟ್ ಈಸ್ ಆಲ್ ವಿ ಕ್ಯಾನ್ ಗಿಟ್. ಸೊ ಹಾಗಾಗಿ ಸೊ ಊಟ ಆಯಿತು ಆ್ಯಂಡ್ ಮಜ್ಜಿಗೆ ಬಟರ್ ಮಿಲ್ಕ್ ಕುಡಿತಾ ಇದ್ದೀವಿ. ಆ್ಯಂಡ್ ನಾರ್ತ್ ಕಡೆ ಎಲ್ಲ ನಿಮಗೆ ಗೊತ್ತಲ್ಲ ಅಂದರೆ ಬಟರ್ ಮಿಲ್ಕ್ ನಮ್ಮ ಕಡೆ ಥರ ಸಿಗಲ್ಲ ಸೌತ್ ಥರ, ಬಟ್ ಇಟ್ಸ್ ಓಕೆ. ನಾನು ನಮ್ಮ ಅಮ್ಮಂಗೆ ಇದೊಂದು ಹೇಳಿದೆ, ಈಗ ನಮ್ಮ ಕಡೆ ಥರ ಸಿಗಲ್ಲ ಮಜ್ಜಿಗೆ, ಇದೊಂದು ಅಡ್ಜಸ್ಟ್ ಮಾಡ್ಕೊಳ್ರಿ ಅಂತ. ಸೊ ಹಂಗೆ ಆಯಿತು. ಇನ್ನೇನು ಹೊರಡೋದು ಬೈಸ್ ಇನ್ನೇನು? ಸೊ ಗೈಸ್ ನಂದು ಟೋಟಲಿ 1,810 ಆಯಿತು ಇವಾಗ ತಿಂದಿದ್ದ ಫುಡ್ಡಿಂದು. ಆ್ಯಂಡ್ GST ನಮಗೆ ಆಲ್ಮೋಸ್ಟು 260 rupees ಏನೋ ಬಿದ್ದಿದೆ GST, ಇಲ್ಲ ಆಲ್ಮೋಸ್ಟ್ 300 ಬಿದ್ದಿದೆ ಅಂದ್ಕೊಳ್ಳಿ. ಹಾಗೆ ಬೇಗಿದ್ದರಿಂದ ಎಷ್ಟು ನಿದ್ದೆ ಅಂದರೆ ನಾನು ಕ್ಯಾಬಲ್ಲಿ ನಿದ್ದೆ ಮಾಡ್ಕೊಂಡು ಬಂದೆ. ಆ್ಯಂಡ್ ಇವಾಗ ಏರ್ಪೋರ್ಟ್ ರೀಚ್ ಆಗಿದ್ದೀವಿ, ನಮ್ಮ ಬ್ಯಾಗ್ ಎಲ್ಲ ಇಲ್ಲೇ ಇದೆ ನೋಡಿ. ಸೊ ಸ್ಯಾಮ್ ನಮಗೋಸ್ಕರ ವೆಯ್ಟ್ ಮಾಡಿ ಅವ್ರದ್ದು ಕ್ಯಾಬ್ ಕ್ಯಾನ್ಸಲ್ ಆಗೋಯ್ತು. ಸೊ ಹಾಗಾಗಿ ನಾವು ಬೇಗ ಬಂದುಬಿಟ್ವಿ, ಅವರಿನ್ನೂ ಬರ್ತಾ ಇದ್ದಾರೆ. ಫೋನಲ್ಲಿ ಕೂಡ ಚಾರ್ಜ್ ಇಲ್ಲ ಗೈಸ್, ಅದು ಹೆಂಗೆ ಅಷ್ಟು ಬೇಗ ಚಾರ್ಜ್ ಹೋಗುತ್ತೆ ಅಂತಲೇ ಅರ್ಥ ಆಗಲ್ಲ. ಬಿಕಾಸ್ ಬೆಳಗ್ಗೆ ಜಾಸ್ತಿ ಏನು ಯೂಸೇ ಮಾಡಿಲ್ಲ, ಅದು ಹೆಂಗೆ ಖಾಲಿ ಆಯಿತು ಅಂತ ದೇವ್ರಿಗೆ ಗೊತ್ತು.
ಸೊ ಗೈಸ್, ನಮ್ಮ ಬೆಂಗಳೂರು ಏರ್ಪೋರ್ಟ್ ಅಲ್ಲಾದ್ರೆ ಹೊರಗಡೆ ಕಾಫಿ ಶಾಪು, ಫುಡ್ ಶಾಪ್ ಅದು ಇದು ಅಂತ ಇರುತ್ತೆ. ಆಕ್ಚುಲಿ ಇಲ್ಲಿ ಮಾತ್ರ ಏನೂ ಇಲ್ಲ, ಏನೇ ಬೇಕು ಅಂದ್ರೆ ಒಳಗಡೆನೆ ಹೋಗ್ಬೇಕು. ಇಲ್ಲಿ ಕೂರಕ್ಕೊಂದು ಡೆಸ್ಕ್ ಇದೆಯಲ್ಲ, ಗೊತ್ತಿಲ್ಲ, ಕೂರಕ್ಕೊಂದು ಬೆಂಚ್ ಕೂಡ ಇಲ್ಲ, ಒಳಗಡೆ ಇತ್ತು ಅನ್ಸುತ್ತೆ, ಒಳಗಡೆ ಇರ್ಬೋದು ಗೈಸ್. ಬಟ್ ಇಲ್ಲಿ ಈ ಜಾಗದಲ್ಲಂತೂ ಏನೂ ಇಲ್ಲ ನೋಡಿ, ಇಲ್ಲೆಲ್ಲೂ ಒಂದು ಚೇರು ಏನು ಪ್ಲೇಸ್ ಮಾಡಿಲ್ಲ. ಇಲ್ಲಿಗೆ ಹಾಕಿದ್ದಾರೆ, ಕುತ್ಕೊಳ್ಳೋರು ಬೇಕಂದ್ರೆ ಇಲ್ಲಿ ಕುತ್ಕೋಬಹುದು, ಇಲ್ಲೆಲ್ಲೂ ಕೂರಂಗಿಲ್ಲ ರೀಸನ್ಸ್ಗಳಿಂದ. ಇಲ್ಲೇನಾದ್ರು ನಿಂತ್ಕೋಬೇಕಂದ್ರೆ 40 ಮಿನಿಟ್ಸ್ ಇಂದ ಇಲ್ಲೇ ನಿಂತ್ಕೊಂಡಿದೀವಿ ನಾವು. ಆ್ಯಕ್ಚುಲಿ ಹೋಗೋದಾ ಬೇಡವಾ ಅಂತ ಡಿಸೈಡ್ ಮಾಡಿ ಇವಾಗ ಲಾಸ್ಟ್ ಮೂಮೆಂಟಲ್ಲಿ ಬೀಚಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿದ್ದೀವಿ. ಇವಾಗ ಫೈನಲಿ ಕ್ಯಾಬ್ಗೆ ಹತ್ಕೊಂಡ್ವಿ ನಾವು, ಆ್ಯಂಡ್ ಇವರಿಗೆ 1,000 ಕೊಡಬೇಕು ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿದ್ದೀವಿ ನಾವು. ಬಿಕಾಸ್ ವೈಟಿಂಗ್ ಕೂಡ ಇರುತ್ತಲ್ವಾ, ಸೊ ನಮಗೆ ನಾರ್ಮಲಿ ಓರಲ್ಲಲ್ಲಿ 361 ತೋರಿಸ್ತಿತ್ತು. ಸೊ ಇವಾಗ ಎನಿವೇಸ್ ಆಯಿತು, ಬರದೇ ಬಂದಿದ್ದೀವಿ ಅಂದ್ರೆ ತುಂಬ ಖರ್ಚು ಮಾಡಿದೀವಿ ಆ್ಯಕ್ಚುಲಿ ಟ್ರಿಪ್ಗೆ. ಸೊ ಹಂಗಾಗಿ ಇಷ್ಟೆಲ್ಲ ಖರ್ಚು ಮಾಡಿದೀವಲ್ಲ, ಬರೀ 1,000 ಮೊಬೈಲ್ ನೋಡೋದು ಬೇಡ ಅಂತ ಹೇಳ್ಬಿಟ್ಟು ನಾವು ಹೊತ್ತಲಾಗಿ ಡಿಸೈಡ್ ಮಾಡಿದ್ವಿ ಹೋಗೋದಕ್ಕೆ ಅಂತ. ನಮ್ಮ ಅಮ್ಮ ಬೇಡ ಬಿಡು ಬೇಡ ಬಿಡು ಅಂತಿದ್ರು, ಆಮೇಲೆ ಯಾಕೆ ಸುಮ್ಮನಾದ್ರಿ? ಏನ್ ಮಾಡೋಣ, ನಿಮ್ಮಿಬ್ರು ಕತೆ ಕಟ್ಕೊಳಕ್ಕಾಗಲ್ಲ. ನನ್ಗಂತೂ ಎಷ್ಟು ಕನ್ಫ್ಯೂಷನ್ ಅಂದ್ರೆ ಎಲ್ಲೆಲ್ಲ ಖರ್ಚು ಮಾಡ್ಬಿಟ್ಟಿರ್ತೀನಿ. ಒಂದೊಂದು ವಿಷಯದಲ್ಲಿ ಅಯ್ಯೋ ಖರ್ಚು ಮಾಡ್ಬೇಕಾ ಖರ್ಚು ಮಾಡ್ಬೇಕಾ, ನಂಗೆ ಟ್ರಾನ್ಸ್ಪೋರ್ಟೇಷನ್ ಮೇಲೆ ಖರ್ಚು ಮಾಡೋದಕ್ಕೆ ಸಖತ್ ಬೇಜಾರು ಗೈಸ್. ಅಂದರೆ ಇಷ್ಟೊಂದು ಖರ್ಚಾಗ್ಬಿಡುತ್ತಲ್ಲ ಅನ್ನೋದೊಂದು ಮೈಂಡ್ ಸೆಟ್ಟು, ಇವಾಗ ಇಷ್ಟೆಲ್ಲ ಖರ್ಚು ಮಾಡ್ತೀನಿ ಅದೇ ದೊಡ್ಡ ವಿಷಯ. ಸೊ ಆಮೇಲೆ ಬೀಚಿಗೆ ಹೋಗ್ಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ವಿ. ಸೊ ಹಂಗಾಗಿ ಸುಮ್ಮನೆ ಬಂದ್ಮೇಲೆ ಹೋಗ್ದಲೇ ಯಾಕೆ ಬೇಜಾರು ಮಾಡ್ಕೊಂಡು ಹೋಗೋದು ಅಂತ ಹೇಳ್ಬಿಟ್ಟು ಎಲ್ಲ ಹೋಗೋಣ ಅಂದ್ಕೊಂಡು ಡಿಸೈಡ್ ಮಾಡಿದ್ವಿ ನಾನು ಸ್ಯಾಮ್ ಸೇರಿ. ಸ್ಯಾಮ್ ಈಸ್ ಲೈಕ್ ನೋಡೋಣ ಏನು ಮಾಡೋಣ, ಏನು ನೋಡು ಏನು ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಡಿಸಿಷನ್ ತಗೊಳ್ಳೋದು ತುಂಬ ಕಷ್ಟ ಕೆಲಸ ಅಲ್ಲ. ಹೋಗ್ತಾ ಇದೀವಿ, ತುಂಬ ದೂರ ನಿಲ್ಸಿದಾರೆ ನಮ್ಗೆ ಇಳಿಸ್ಬಿಟ್ಟು. ಸೊ ನೋಡಿ ಅಲ್ಲಿದೆ ಟೆಂಪಲ್ ಇದೆಲ್ಲ, ಟೆಂಪಲ್ ಇಂದ ಇನ್ನು ಮುಂದೆ ಇರೋದಂತೆ. ಸೊ ಇವಾಗ ನಾವು ಇಷ್ಟು ದೂರ ಇದೀವಿ, ಇಷ್ಟು ದೂರ ನಡ್ಕೊಂಡು ಹೋಗ್ಬೇಕು ನಾವು. ಇವಾಗ ನಾನು ಸ್ಯಾಮ್ಗೆ ಹೇಳಿದ್ರೆ ನಡ್ಕೊಂಡು ಹೋಗ್ಬೇಕು ಅಂದ್ರೆ ಹೂ ನಡ್ಕೊಂಡು ಹೋಗ್ಬೇಕು ಅಂತಾನೆ. ಅಲ್ಲಿನೂ ಅಲ್ಲಿ ತನಕ ಏನೋ ಕಾರಲ್ಲಿ ಬಿಟ್ಟರೆ ಅದೇನೋ ಅಂದ್ರೆ ಅವ್ರು ಸಿಗಾಕೋತೀವಿ, ನಮ್ಗೆ ಮತ್ತೆ ಪಾರ್ಕಿಂಗ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ರು. ಸೊ ಹಂಗಾಗಿ ನಾನು ಓಕೆ ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ಇನ್ನು ಬೇಕು ಅಂತ ಮಾಡ್ತಾರೋ ಬೇಡ ಅಂತ ಮಾಡ್ತಾರೋ ಗೊತ್ತಿಲ್ಲ. ನನಗೇನಂದ್ರೆ ಟೈಮ್ ಆಗುತ್ತೆ ಮತ್ತೆ ವಾಪಸ್ ಫ್ಲೈಟಿಗೆ ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು ಅಷ್ಟೇ ನನ್ನ ಕನ್ಸರ್ನ್ ಅಷ್ಟೇ. ನಡೆಯೋಕ್ಕಾಗಲ್ಲ ಅಂತಲ್ಲ, ಆ್ಯಕ್ಚುಲಿ ನಡೆಯೋಕ್ಕಾಗಲ್ಲ ಬಿಕಾಸ್ ಹೀಲ್ಸ್ ಹಾಕೊಂಡು ಬಂದಿದ್ದೀನಿ ನಾನು. ಎನಿವೇಸ್ ಇವಾಗ ವಿಧಿ ಇಲ್ಲ, ನಡಿಲೇಬೇಕು. ನಮ್ಮಅಮ್ಮ ನೋಡಿ ಆಲ್ರೆಡಿ ಫಸ್ಟ್ ಹೋಗ್ತಾ ಇದ್ದಾರೆ, ಇಲ್ಲಿ ಜೋಳ ಎಲ್ಲ ಮಾಡ್ತಾ ಇದ್ದಾರೆ ನೋಡಿ. ಆ್ಯಂಡ್ ಇಲ್ಲಿ ಏನೇನೋ ನಲ್ಲಿಕಾಯಿ ಏನೇನೋ ಬೇರೆ ಬೇರೆ ಥರ ಐಟಮ್ಸ್ಗಳೆಲ್ಲ ಇದೆ. ನಮಗೆಷ್ಟು ಗೊತ್ತಿಲ್ಲದೆ ಇರೋ ಐಟಮ್ಸ್ ಅಂತೆಲ್ಲ ಸೆಲ್ ಮಾಡ್ತಾ ಇದ್ದಾರೆ. ಸೊ ಗೈಸ್ ಅಲ್ಲಿ ನೋಡಿ ಏರೋಪ್ಲೇನ್ ಬರ್ತಾ ಇದೆ ಮೇಲ್ಗಡೆ, ನೆಕ್ಸ್ಟ್ ನಮ್ಮ ಏರೋಪ್ಲೇನ್ ಒಂದು ಬರುತ್ತೆ. ಗೈಸ್ ಆ ಸೈಡ್ ಏನೇನೋ ಗೇಮ್ಸ್ ಥರ ಏನೇನೋ ಮಾಡಿದ್ದಾರೆ ನೋಡಿ, ಯು ಕ್ಯಾನ್ ಸಿ ಗೇಮ್ಸು ಮತ್ತು ಒಂಟೆ ಇದೆಲ್ಲ ಏನೇನೋ ಇದೆ, ಒಂಟೆ ಸವಾರಿ ಏನೇನೋ ಇದೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಸೊ ನಾವು ಇವಾಗ ಇಲ್ಲೇನೋ ಇದೆ ನೋಡಿ, ಈ ಸೈಡ್ ಹೋಗೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿದ್ವಿ. ಆ್ಯಂಡ್ ಇದೊಂದು ಚಿಕ್ಕ ಟೆಂಪಲ್ ಕೂಡ ಇದೆ, ಇದೂ ಏನೋ ಒಂದು ಟೆಂಪಲ್ ಇದೆ, ಅದು ಹಿಂದಿಲಿದೆ ಗೈಸ್. ಅದು ಓದಕ್ ನಂಗೆ ಸ್ವಲ್ಪ ಓದ್ಬೇಕು ಬಿಕಾಸ್ ನಾನು ಹಿಂದಿ ಓದಿಲ್ಲ, ನಾನು ಸಂಸ್ಕೃತ ಓದಿರೋದು. ಸೊ ಎನಿವೇಸ್ ನಡೀರಿ ಹೋಗೋಣ ಇಲ್ಲಿಗೆ. ಗೈಸ್ ಇಲ್ಲಿ ಬಂದರೆ ಇಲ್ಲಿ ತುಂಬ ದೂರ ನೀರೇ ಇಲ್ಲ ನೋಡಿ, ಇಷ್ಟು ಪೂರ ಖಾಲಿ ಖಾಲಿದೆ. ಸೊ ನಾವಿವಾಗ ಆ ಬಂಡೆಕಲ್ಲು ಹತ್ಕೊಂಡು ಬಂದ್ವಿ, ಅಂದರೆ ಇಲ್ಲಿ ಇಲ್ಲಿ ಇವ್ರು ಹತ್ಕೊಂಬರ್ತಿದ್ದಾರೆ ನೋಡಿ, ಆ ಥರ ಹತ್ಕೊಂಡು ಬಂದ್ವಿ. ನಾವೇನು ಅಂದ್ಕೊಂಡಿದ್ವಿ ಅಂದರೆ ಸೇಸರ ಅನ್ನಿರುತ್ತೆ ಅಂತ ನೋಡಿ, ಬಟ್ ಜಾಗ ಚೆನ್ನಾಗಿದೆ, ಬಟ್ ನೀರಿದ್ರೆ ಚೆನ್ನಾಗಿರ್ತಿತ್ತು. ಸ್ವಲ್ಪ ಇನ್ನೂ ಮುಂದೆನೇ ಮೇ ಬಿ ಅದು ಸಂಜೆ ಆಗ್ತಾ ಅಲ್ಲೇ ಏನಾದ್ರು ಒಂದು ನೀರೇನೋ ಹಿಂದೆ ಹೋಗಿರ್ಬೋದು ಪ್ರಾಬಬ್ಲಿ, ನಂಗೆ ಗೊತ್ತಿಲ್ಲ ಪ್ಲೀಸ್. ಆ್ಯಂಡ್ ಇಲ್ಲಿ ಎಲ್ಲ ಕಾಣಿಸಿದೆ ನೋಡಿ, ಏನೇನಿದೆ ಏನೇನು ಮಾಡ್ತಾ ಇದ್ದಾರೆ ಎಲ್ಲ, ಒಂಟೆ. ನನಗೆ ಸ್ಯಾಮ್ ಹೇಳಿದ ಒಂದು ವಾಂಟೆಡ್ ಪ್ಲೇಸ್ ಇದೆ, 6 o'clock ಮೇಲೆ ಅಲ್ಲ ಅಲೋ ಮಾಡಲ್ಲ ಯಾರು ನಾನು. ಹಾಂ 8 o'clock ಮೇಲೆ ಅಲೋ ಮಾಡಲ್ಲ, ವಾಂಟೆಡ್ ಪ್ಲೇಸ್ ಅಂತ ಹೇಳ್ಬಿಟ್ಟು. ಸೊ ಇದೇ ವಾಂಟೆಡ್ ಬೀಚ್ ಅಂತೆ. ನಾನು ಕೇಳಲಿಲ್ವಾ ನಿನಗೆ ಏನಂತ? ಆ್ಯಕ್ಚುಲಿ ನಮ್ಮ ಅಮ್ಮ ಕೇಳಿದ್ರು ಬರಬೇಕಾದ್ರೆ, ಇದೇನೋ ಅದು ನೀನು ಹೇಳ್ದಲ್ಲಿ ದೇವೂದೇನೋ ಇದೆ ಅಂತಲ್ಲ ಅಂತ ಹೇಳ್ಬಿಟ್ಟು. ಸೊ ಇದೇ ಜಾಗ ಅಂತ. ಆ್ಯಂಡ್ ಫಸ್ಟ್ ಟೈಮ್ ನಾನು ಈ ಥರ ಬೀಚ್ ನೋಡಿದ್ರು ಗೈಸ್, ಇಲ್ಲಿ ನೀರೇ ಇಲ್ಲ ಟು ಬಿ ಹಾನೆಸ್ಟ್. ನಾನು ನಿಮಗೆ ಕ್ಲೋಸ್ ಅಪ್ ಮಾಡಿ ತೋರಿಸ್ತೀನಿ ಎಷ್ಟು ಅಂದರೆ ನೀರೇ ಇಲ್ಲ ಅಂತ ಹೇಳ್ಬಿಟ್ಟು. ಇದೇ ಬೆಸ್ಟ್ ಬೀಚ್ ಅಂತ ಇಲ್ಲಿ ಇರೋದ್ರಲ್ಲಿ. ಸೊ ಬೆಸ್ಟೇ ಹಿಂಗಿದೆ ಅಂದರೆ ನಾವು ಅಷ್ಟು ಹೆಂಗಿರ್ಬೋದು ಅಂತ ನಾವು ಯೋಚನೆ ಮಾಡ್ತಾ ಇದ್ದೀವಿ. ಸರಿ ತೋರಿಸ್ತೀನಿ ಇವಾಗ ಹೆಂಗೆ ಕಾಣಿಸುತ್ತೆ ಅಂತ. ಸೊ ನೋಡಿ ಈ ಥರ ಬರೀ ಕಲ್ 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 ಕಲ್, ಅಲ್ಲಿ ಜಾಸ್ತಿ ಇರೋದು ನೀರು, ಇಲ್ಲಿ ಅಲ್ಲಿವರೆಗೂ ಇಲ್ಲ, ಅಲ್ಲಿ ತನಕ ಕೊಚ್ಚಲ್ಲಿ ಯಾರು ಓಡಾಡೋಕ್ಕೂ ಆಗಲ್ಲ ಹಂಗಿದೆ ನೋಡಿ. ಪ್ಲೀಸ್ ನೋಡಿ ಈ ಕೊಚ್ಚಲ್ಲಿ ಯಾರು ಓಡಾಡೋಕ್ಕೂ ಆಗಲ್ಲ ಹಂಗಿದೆ, ಯಾರು ಹೋಗಲ್ಲ ಅಲ್ಲಿ ನೋಡಿ. ಆ್ಯಂಡ್ ಅಲ್ಲೂ ಅಷ್ಟೇ ನೋಡಿ, ಅಲ್ಲೂ ಯಾರು ಹೋಗಲ್ಲ. ಇದನ್ನು ಯಾವ ಸೀಮೆ ಬೀಚ್ ಅಂತಾನೆ ಅಂತ ನನಗಂತೂ ಗೊತ್ತಿಲ್ಲ.
ಸನ್ಸೆಟ್ ಆಗ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅದು. ನೀರಿದ್ರೆ ಇನ್ನೇನು ಚೆನ್ನಾಗಿ ಕಾಣಿಸಬೇಕು. ನಂಗೆ ಏನ್ ಅನಿಸ್ತಿದೆ ಅಂದ್ರೆ, ಇಲ್ಲಿ ಅರ್ಧ ಕಡೆ ನೀರಿದೆ, ಮಧ್ಯದಲ್ಲಿ ಲ್ಯಾಂಡ್ ಇದೆ, ಮತ್ತೆ ನೀರಿದೆ, ಆತರ ಇದೆ ಅಂತ ಅನಿಸ್ತಿದೆ. ಇರೋದು ನೋಡಿದ್ರೆ ಅರ್ಧ ಬರ್ಧ ತರನೇ ಅನಿಸ್ತಿರೋದು. ಹುಷಾರು ಹುಷಾರು ತೊಳ್ಗಿಳಿರೋ ಕಣಮ್ಮ. ಗೈಸ್, ಮೇಲಿಂದ ಇಳಿಯೋಷ್ಟಲ್ಲಿ ಸಾಕಾಗೋಯ್ತು, ನಾನು ಹೀಲ್ಸು ಬಿಚ್ಚಿಬಿಟ್ಟೆ. ಆ್ಯಂಡ್ 8 ಗಂಟೆಗೆಲ್ಲ ಕ್ಲೋಸಿಂಗು, 6:30 ನಮ್ಮನ್ನು ಇಲ್ಲಿಂದ ಓಡಿಸ್ತಾರೆ. ಗೈ, ಅಂತ ನೋಡೋವಂಥದ್ದು ಏನು ಇಲ್ಲ ಗೈಸ್, ಇಲ್ಲಿ 1000 ರುಪೀಸ್ ಹೊಸದಾಗಿ. ನಮಗೇನ್ ಗೊತ್ತಿತ್ತಮ್ಮ ಹಿಂಗಿರುತ್ತೆ ಅಂತ. ಗೈಸ್, ವಿಷಲ್ ಕಂಟಿನ್ಯೂಸ್ ಆಗಿ ಹಾಕ್ತಾನೆ ಇದಾರೆ. ಇವ್ ಎಲ್ಲರೂ ಹೋಗೋ ತನಕ ಮೇ ಬಿ ಅವ್ರು ಸ್ಟಾಪ್ ಮಾಡಲ್ಲ ಅನ್ಸುತ್ತೆ. ಅಂಡ್ ಇಲ್ಲಿ ನೋಡಿ ಎಷ್ಟು ಜನ ಇಲ್ಲಿ ಹೋಗ್ತಾ ಇದಾರೆ ಇವಾಗ, ಇಷ್ಟು ಕ್ರೌಡ್ ಆಗಿದೆ. ಅಂಡ್ ಇಲ್ಲಿ ಏನೇನೋ ಇಟ್ಟಿದಾರೆ ನೋಡಿ, ಹಚ್ಚ ಆಗ್ತದೆ ನೋಡಿ. ಇಯರಿಂಗ್ಸು ಏನೇನೋ ಇದೆ ನೋಡಿ ಇಲ್ಲಿ, ನೆಕ್ ಚೈನ್ಸ್ ಎಲ್ಲ ಏನೇನೋ ಸಪ್ರೇಟ್ ಆಗಿ ಡಿಫ್ರೆಂಟ್ ಆಗಿರೋವಂಥದ್ದು ಇದೆ. ಟೆಂಪ್ರರಿ ಟ್ಯಾಟು, ಪರ್ಮನೆಂಟ್ ಟ್ಯಾಟು ಎಲ್ಲರೂ ಹಾಕೋರಿದ್ದಾರೆ ಇಲ್ಲಿ. ಅಂದ್ರೆ ಆಗಿನ ಕಾಲದ ಹಚ್ಚೆ ತರ ಅದೇನೊಂದು ಇದು, ಒಂದು ಏನೋ ಹಿಂಗೆ ಏನಂತಾರೆ, ಏನೋ ಒಂದು ಡಿಸೈನ್ ಇರುತ್ತೆ, ಅದನ್ನ ಹಿಂಗೆ ಪ್ರಿಂಟ್ ಮಾಡೋದು, ಫಾರ್ ಎಕ್ಸಾಂಪಲ್ ಹಿಂಗೆ ಪ್ರಿಂಟ್ ಮಾಡೋದು. ಸೊ ಆ ಥರದ್ದು ಏನೋ ಇಟ್ಕೊಂಡಿದ್ದಾರೆ, ಅಂದರೆ ಟೆಂಪ್ರರಿ ಆಗಿ ಅದನ್ನು ಹಚ್ಚಿ ಹಾಕೋದು. ನಾವು ಧರ್ಮಸ್ಥಳ ಕಡೆ ಎಲ್ಲ ಹೋದಾಗ ಅದು ಹಾಕೋರು. ಸೊ ಅದು ನೆನಪಾಯ್ತು ನನಗೆ ಇವಾಗ. ಟೋಟಲ್ ಇವತ್ತು 3 ಲೆಹೆಂಗಾ ತೊಗೊಂಡೆ. ಸೊ ನಾನು ತೊಗೊಂಡಿದ್ದ ಲೆಹೆಂಗಾನ ನಾನು ನಿಮಗೆ ಇನ್ನೂ ತೋರಿಸಿಲ್ಲ. ಸೊ ಹಾಗಾಗಿ ಅದನ್ನು ನಾನು ನಮ್ಮ ಮನೆಗೆ ರೀಚ್ ಆದಮೇಲೆ ತೋರಿಸ್ತೀನಿ, ಯಾವ ಥರದ್ದು ತೊಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ನನಗೊಂದು ಇಷ್ಟ ಆಗಿತ್ತು, ನಾನು ನಿಮಗೆ ತೋರಿಸೋನಲ್ಲ ಪಿಂಕ್, ಅದು 10,000 ಹೇಳಿದ್ರು. ಇನ್ನೂ ಸ್ವಲ್ಪ ಕಮ್ಮಿ ಏನಾದರೂ ಕೊಟ್ಟಿದ್ರೆ ತೊಗೊಂಡ್ಬಿಡ್ತಿದ್ದೆ, ಬಟ್ ತುಂಬ ಜಾಸ್ತಿ ಆಯಿತು ಅಂತ ಅನ್ನಿಸ್ತು ಅವ್ರು ಹೇಳಿದ್ದು. ಸೊ ಹಾಗಾಗಿ ನಾನು ಅದನ್ನು ತೊಗೊಳ್ಳಿಲ್ಲ. ಬಟ್ ನನ್ನ ಮನಸ್ಸಲ್ಲಿ ಡೀಪ್ ಡೌನ್ ಆ ರಿಯಲಿ ವಾಂಟೆಡ್ ಟು ಬೈ ಇಟ್, ಬಟ್ ಇಟ್ಸ್ ಓಕೆ. ಅದ್ರ ಬದಲು ನಾನು 3 ಬೇರೆ ಲೆಹೆಂಗಾ ತೊಗೊಂಡಿದ್ದೀನಿ, ಅಂದರೆ ಅದು ಬರೋ ಪ್ರೈಸಲ್ಲಿ ಬೇರೆ 3 ತೊಗೊಂಡಿದ್ದೀನಿ. ಐ ಮೀನ್, 1 ತೊಗೊಂಡ್ರೆ ಮುಗಿದು, ಒಂದ್ಸಲ ಮುಗು ತೆಗೆದು ಬಿಡ್ಬೋದು, ಬಟ್ 3 ಆದರೆ 3 ಇವೆಂಟ್ಸಿಗೆ ಆಗುತ್ತೆ. ಸೊ ಗೈಸ್, ಫೈನಲಿ ಇವಾಗ ನಮ್ಮ ಲಗೇಜ್ ಎಲ್ಲ ತಳ್ಕೊಂಡು ಹೋಗ್ತಾ ಇದ್ದೀವಿ ಎಲ್ಲರೂ ಒಟ್ಟಿಗೆನೆ. ಸೊಳ್ಳೆಗಳು ಬರಬಾರ್ದು ಅಂತ ಸ್ಪ್ರೇ ಮಾಡಿದ್ದಾರೆ, ಸೊಳ್ಳೆ ಬದಲು ನಾವೇ ಬರ್ದಂಗೆ ಸ್ಪ್ರೇ ಮಾಡಿಬಿಟ್ಟಿದ್ದಾರೆ. ಏರ್ಪೋರ್ಟ್ ಒಳಗಡೆ ಹೋಗೋಕ್ಕಿಂತ ಮುಂಚೆ ನಮ್ಮ ಟಿಕೆಟು ಮತ್ತು ನಮ್ಮ ಆಧಾರ್ ಕಾರ್ಡ್ನ ಚೆಕ್ ಮಾಡ್ತಾರೆ, ಅಂದರೆ ಐ ಡಿ ಪ್ರೂಫ್ನ. ಇಷ್ಟೊತ್ತನಕ ಹೊರಗಡೆ ಟೈಮ್ ಪಾಸ್ ಮಾಡಿದ್ಮೇಲೆ ಇವಾಗ ನಾವು ಏರ್ಪೋರ್ಟ್ ಒಳಗಡೆ ಬಂದ್ವಿ. ಎಕ್ಸಾಕ್ಟ್ ಅಂದರೆ ಈಗ ಬೋರ್ಡಿಂಗ್ ಪಾಸ್ ತೊಗೋಬೇಕು. ಮತ್ತೆ ಊಟ ಸಿಗ್ತಿದೆ ಗೈಸ್ ನನಗೆ, ಮೇ ಬಿ ಏನಾದರೂ ತಿನ್ಬೋದು ಲೈಟಾಗಿ ಏನಾದರೂ ತಿನ್ನೋಣ. ಇವರೆಲ್ಲ ಕಾಫಿ ಕುಡ್ಕೊಂಡ್ರು ನಮ್ಮ ಅಮ್ಮ ಮತ್ತು ನಮ್ಮಪ್ಪ, ನಾನೇನು ತಿನ್ನಿಲ್ಲ. ಸೊ ಮೇ ಬಿ ಲೈಟಾಗಿ ಏನಾದ್ರು ಇಲ್ಲಾನು ಸಿಕ್ಕರೆ ತೊಗೊಳೋಣ. ನಮ್ಮದು ಲಗೇಜ್ ಎಲ್ಲ ಹಾಕಾಯಿತು. ಆ್ಯಂಡ್ ಗೈಸ್, ಲಗೇಜ್ ಆಲ್ಮೋಸ್ಟ್ ನಮ್ಮ ಟೋಟಲಿ ಏನು ವೆಯ್ಟ್ ಇರಬೇಕು ಅಷ್ಟು ಒಳಗೆ ಆಗೋಯಿತು. ಸೊ ಹಾಗಾಗಿ ನಾವು ಸೇಫು. ಆ್ಯಂಡ್ ನಮ್ಮಮ್ಮ ಮೊನ್ನೆ ಕೇಳ್ತಾ ಇದ್ರು, ಬೋರ್ಡಿಂಗ್ ಪಾಸ್ ಯಾಕೆ ನಮ್ಮದು ತೆಳು ಇದೆ, ಅವ್ರದ್ದೆಲ್ಲ ಗಟ್ಟಿ ಇದೆ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ಅದನ್ನು ನಾವು ತೊಗೊಂಡಿದ್ವಿ. ಸೊ ಇವಾಗ ಇವ್ರು ಕೊಡ್ತಾರೆ ನೋಡಿ, ಅದು ಗಟ್ಟಿ ಇರುತ್ತೆ ನೋಡಿ, ಅಲ್ಲಿ ಇಟ್ಕೊಂಡಿದ್ದಾರೆ, ಅದನ್ನ ಇವಾಗ ಕೊಡ್ತಾರೆ ಕೈಗೆ. 8 No. 4 8 18 C seat. ಸೊ ಗೈಸ್, ನಮ್ಮದು ನಮ್ಮಮ್ಮನ ಹ್ಯಾಂಡ್ ಬ್ಯಾಗು ಆ್ಯಂಡ್ ವಾಚ್ ಎಲ್ಲ ಇಲ್ಲಿ ಇಟ್ಟಿದ್ದೀವಿ. ಸೊ ಅದನ್ನು ಇವಾಗ ಅಲ್ಲಿ ಕೊಡಬೇಕು. ಗೈಸ್, ನಾವು ಸೂರತ್ ಏರ್ಪೋರ್ಟ್ ಒಳಗಡೆ ಬಂದ್ವಿ. ನಮಗೆ ಗೊತ್ತಿರಲಿಲ್ಲಲ್ಲ ಹೆಂಗಿರುತ್ತೆ ಅಂತ. ಸೊ ಇಲ್ಲಿ ಏನೋ ಜುವೆಲ್ರಿ ಇದೆ ಆ್ಯಂಡ್ ಇಲ್ಲಿ ಕೆಫೆ ಅಂತೇನೋ ಇದೆ ಆ್ಯಂಡ್ ಇನ್ನೊಂದು ಸ್ವಲ್ಪ ಥಿಂಗ್ಸ್ಗಳೆಲ್ಲ ಇದೆ. ಸೊ ನನಗೆ ಆ್ಯಕ್ಚುಲಿ ಲಾಸ್ಟ್ ನನ್ನ ಆ ಏರ್ಪೋರ್ಟಲ್ಲಿ ಸೂಶಿ ತಿನ್ಬೇಕಂತ ಅಂದ್ಕೊಂಡೆ. ನನ್ನ ಪ್ರಕಾರ ಇಲ್ಲಿ ಸೂಶಿ ಸಿಗೋ ಡೌಟ್ ಇದೆ. ಆ್ಯಂಡ್ ಅಲ್ಲಿ ಹೋದ್ಮೇಲೆ ಓಪನ್ ಇರುತ್ತೋ ಇಲ್ಲೋ ಗೊತ್ತಿಲ್ಲ ಸೂಶಿ ರೆಸ್ಟೋರೆಂಟು. ಬಟ್ ಅದೇ ಇವಾಗ ಸ್ವಲ್ಪ ಏನಾದರೂ ತಿನ್ಕೋಬೇಕು, ಬಿಕಾಸ್ ಅಲ್ಲಿಗೆ ಹೋಗೋ ತನಕ ಏನೂ ತಿನ್ನಲಿಲ್ಲ ಅಂತಂದರೆ ಇಟ್ ವಿಲ್ ಬಿ ವೆರಿ ಬ್ಯಾಡ್ ಫಾರ್ ಮೀ, ಬಿಕಾಸ್ ಗ್ಯಾಸ್ಟಿಕ್ ಆಗಿಬಿಡುತ್ತೆ. ಚಾಕ್ಲೇಟ್ ರೈಸ್ ಅಂತಿದೆ, ಮತ್ತು ಇಲ್ಲೇನೋ ಗೀತಾ ರೆಸ್ಟೋರೆಂಟ್ ಅಂತಿದೆ. ಸೊ ಇಲ್ಲಿಗೆ ಹೋಗ್ತಾ ಇದ್ದೀವಿ, ಇಲ್ಲಿ ಏನಾದರೂ ನಮಗೆ ತಿನ್ನೋಕೆ ಸಿಗುತ್ತಾ ನೋಡೋಣ. ನಾವು ಇಲ್ಲೇ ಕುತ್ಕೊಂಡು ತಿಂತಾ ಇದ್ವಿ ಹೊರಗಡೆ. ನಮ್ಮಮ್ಮ ಒಂದು ಚೂರು ಚಿತ್ರಾನ್ನ ಹಾಕಿದ್ರು ನೋಡಿ, ಎಷ್ಟು ಏನೋ ಪಾರಿವಾಳ ಬಂದ್ಬಿಡ್ತು. ಪಾರಿವಾಳ ತಾನೇ ಇದು, ಎಷ್ಟು ಪಾರಿವಾಳ ಬಂದ್ಬಿಡ್ಸು. ನನಗೆ ಗ್ಲಾಸ್ ಹಾಕಿದ್ರೆ ಕಣ್ಣ ಹತ್ರ ಮಾರ್ಕ್ ಆಗುತ್ತೆ ಅಂತ ಹಾಕಲ್ಲ, ಬಿಕಾಸ್ ನಂಗೆ ಮಾರ್ಕ್ ಆಗಿದೆ. ಸೊ ಲೆನ್ಸ್ ಯೂಸ್ ಮಾಡ್ತೀನಿ, ಲೆನ್ಸ್ನ ತುಂಬ ಲಾಂಗ್ ಟೈಮ್ ಯೂಸ್ ಮಾಡೋಕ್ಕಾಗಲ್ಲ. ಆ್ಯಂಡ್ ಮಲ್ಕೋಬೇಕಾರಲ್ಲ ಹಾಕೊಂಡು ಮಲ್ಕೋಕ್ಕಾಗಲ್ಲ. ಸೊ ಹಾಗಾಗಿ ಲೆನ್ಸ್ನ ತೆಗೆದು ನನ್ನ ಗ್ಲಾಸಸ್ ಹಾಕೋತಾ ಇದ್ದೀನಿ. ಯೂಶಲಿ ಕರೆಕ್ಟಾಗಿ ಒಂದು ಸ್ವಲ್ಪ ಹೊತ್ತು ಮುಂಚೆನೇ ಬಿಡ್ತಾರೆ ಟೈಮಿಗೆ ಪ್ರಕಾರ. ಇಲ್ಲಿ 9:30 ಆದಮೇಲೆ ಬಿಡ್ತಾ ಇದ್ದಾರೆ, ಅಂದರೆ ಸುಮಾರು ಹೊತ್ತು ಆದಮೇಲೆ. ಸೊ ಇವಾಗ ಹೋಗ್ತಾ ಇದ್ದೀವಿ. ನಂದು ತುಂಬ ಹೊತ್ತು ಆಯ್ತಲ್ಲ ಲೆನ್ಸ್ ಹಾಕಿ, ಸೊ ಹಾಗಾಗಿ ಲೆನ್ಸ್ ತೆಗೆದು ಗ್ಲಾಸಸ್ ಹಾಕೊಂಡೆ. ಸೊ ದಟ್ ಮಲ್ಕೊಂಡ್ರು ಆರಾಮಾಗಿ ಮಲ್ಕೋಬೋದು, ಲೆನ್ಸ್ ಹಾಕೊಂಡು ಮಲ್ಕೋಬಾರ್ದಲ್ಲ. ಸೊ ಹಾಗಾಗಿ ಏನು ಮಾಡಿದೆ, ಗಂಟು ಕಾಣಿಸಲ್ಲ, ಅದೇನಾದ್ರು ಒಂದು ಮಾಡಬೇಕಲ್ವ. ಫ್ಲೈಟಲ್ಲಿ ಎ ಸಿ ಹಾಕಿದ್ರಿಂದ ನಮ್ಮಮ್ಮ ಅವ್ರ ದುಪ್ಪಟ್ಟನ ನಂಗೊಂದು ಸ್ವಲ್ಪ ಹೊಚ್ಕೊಳ್ಳೋಕೆ ಕೊಟ್ಟರು. ಆ್ಯಂಡ್ ಇನ್ನೂ ಎಲ್ಲ ಸೆಟಲ್ ಡೌನ್ ಆಗ್ತಾಯಿದ್ರು. ಸೊ ನಾನು ಚಳಿಲೇ ನಡ್ಕೊಂಡು ಕೂತಿದ್ದೆ. ಫ್ಲೈಟು ಟೇಕ್ ಆಫ್ ಆದಮೇಲೆ ರಾತ್ರಿ ಏನು ವ್ಯೂ ಇತ್ತು ಮೇಲ್ಗಡೆಯಿಂದ,
ಈ ಕ್ಯಾಮ್ರಾ ಜಸ್ಟಿಸ್ ಮಾಡ್ತಾ ಇಲ್ಲ ಗೈಸ್, ನಿಜವಾಗ್ಲೂ ಅಷ್ಟು ಚೆನ್ನಾಗಿತ್ತು ನೋಡೋದಕ್ಕೆ ಆ ಲೈಟ್ಸ್ ಎಲ್ಲ. ಫ್ಲೈಟ್ ಆ್ಯಕ್ಚುಲಿ ತುಂಬ ಬೇಗ ರೀಚ್ ಆಯಿತು, 1.5 hours ನಾವು ಬೆಂಗಳೂರು ರೀಚ್ ಆದ್ವಿ. ಆ್ಯಂಡ್ ನಾನು ಫ್ಲೈಟಲ್ಲಿ ತುಂಬ ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟಿದ್ದೆ, ಆಮೇಲೆ ರೀಚ್ ಆದಮೇಲೇ ಎದ್ದಿದ್ದು. ಫ್ಲೈಟ್ ಸೀಟ್ಸ್ ಅನ್ಕಂಫರ್ಟಬಲ್ ಇದ್ದರಿಂದ ತುಂಬ ಹಿಂಸೆ ಆಗಿತ್ತು, ಮನೆಗೆ ಯಾವಾಗ ಹೋಗಿ ಬೀಳ್ತೀನಿ ಅನ್ನೋಂಗಾಗಿತ್ತು. ಬ್ಯಾಂಗ್ಳೂರ್ ಏರ್ಪೋರ್ಟ್ ರೀಚ್ ಆದ್ವಿ. ಆ್ಯಂಡ್ ಇಲ್ಲಿ ನೋಡಿ ಎಷ್ಟು ದೊಡ್ಡ ದೊಡ್ಡ ಲೈಟ್ಸ್ಗಳಿದೆ ಇಲ್ಲಿ. ನಮ್ಮ ಅಣ್ಣಂಗೆ ಫೋನ್ ಮಾಡಿ ಹೇಳಿದ್ವಿ ಬಂದು ಪಿಕ್ ಮಾಡೋದಕ್ಕೆ, ಸೊ ಅವನು ಆಲ್ರೆಡಿ ಆನ್ ದ ವೇ ಇದೆ. ಆ್ಯಂಡ್ ನಾವಿವಾಗ ಹೊರಗಡೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಫ್ಲೈಟಲ್ಲಿ ನಿದ್ದೆ ಹೋಗ್ಬಿಡಿದೆ ನಾನು, ನನಗಂತೂ ಸಖತ್ ನಿದ್ದೆ ಬಂತು. ಬಿಕಾಸ್ ನಿದ್ದೆ ಮಾಡಿಲ್ಲ ನಾವು, ಬೆಳಗ್ಗೆ ಬೇಗಿದ್ದಿದ್ವಿ. ಬಟ್ ಸ್ಟಿಲ್ ನಾವು ಬೇಗ ಹೋಗೋದಕ್ಕಾಗಲಿಲ್ಲ, ಬಿಕಾಸ್ ಬ್ಯಾಗ್ ಪ್ಯಾಕಿಂಗ್ ಅದು ಇದ್ದು ನಾವು ತೊಗೊಂಡಿದ್ದ ಬಟ್ಟೆನೆಲ್ಲ ನಮ್ಮ ಸೂಟ್ ಕೇಸಲ್ಲೆಲ್ಲ ಏನೋ ಎಷ್ಟಾಗುತ್ತೋ ಅಷ್ಟು ಅಡ್ಜಸ್ಟ್ ಮಾಡಿ ಇಡೋಷ್ಟು ಅದೆಲ್ಲ ಸಾಕಾಗೋಗಿತ್ತು. ಮನೆಗೆ ಯಾವಾಗ ಹೋಗಿ ಬೀಳ್ತೀನಿ ಅನ್ನೋಂಗಾಗಿದೆ. ಸೊ ಫಸ್ಟ್ ಮನೆಗೆ ಹೋಗೋಣ ಇವಾಗ. ಬ್ಯಾಗೇಜ್ ರೀಕ್ಲೇಮ್ ಇದೆ, ಇವಾಗ ಹೋಗಿ ನಮ್ಮ ಲಗೇಜ್ನ ಕೂಡ ಕಲೆಕ್ಟ್ ಮಾಡ್ಕೋಬೇಕು. ನಂಬರ್ 8 ಇದರಲ್ಲಿ. ಪ್ಲೀಸ್, ನಮ್ಮ ಅಣ್ಣನೇ ಪಿಕಪ್ ಮಾಡೋದಕ್ಕೆ ಬಂದ. ಆ್ಯಂಡ್ ಇಲ್ಲೇ ಲಗೇಜ್ ಎಲ್ಲ ಇಟ್ಟಾಯಿತು. ಆ್ಯಂಡ್ ಮುಂದೆಗಡೆ ಒಂದು ಇಟ್ಕೊಂಡಿದ್ದೀವಿ, 4 ಲಗೇಜ್ ಇರೋದ್ರಿಂದ ಇಲ್ಲಿ ಇಡಿಸ್ಲಿಲ್ಲ. ನಾನು ಅಂದ್ಕೊಂಡಂಗೆ ಸೊ ಇವಾಗ ಅಡ್ಜಸ್ಟ್ ಮಾಡ್ಕೊಂಡು ಕುತ್ಕೋಬೇಕು, ನಮ್ಮ ಅದಕ್ಕೇನು ಬಂದಿದ್ದಾರೆ ಪಿಕ್ ಮಾಡೋದಕ್ಕೆ. ಸೊ ಗೈಸ್, ಫೈನಲಿ ಮನೆ ರೀಚ್ ಆದೆ. ಆ್ಯಂಡ್ ಈ ವ್ಲಾಗ್ನ ನಾನು ನಾಳೆ ಮಾರ್ನಿಂಗ್ ಕಂಪ್ಲೀಟ್ ಮಾಡ್ತೀನಿ, ಬಿಕಾಸ್ ತುಂಬ ಟಯರ್ಡ್ ಆಗಿದೆ. ಆ್ಯಂಡ್ ಇಟ್ಸ್ 1 o'clock ನೈಟ್ ಆಗಿದೆ. ಸೊ ಯಾ ಗೈಸ್, ಲೆಟ್ಸ್ ಟಾಕ್ ಟುಮಾರೋ. ಸೊ ಗೈಸ್, ಎಲ್ಲ ಇಲ್ಲಿ ಕುತ್ಕೊಂಡು ಮಾತಾಡ್ತಾ ಇದ್ದಾರೆ, ನಿಜವಾಗ್ಲು ಸಖತ್ ಟಯರ್ಡ್ ಆಗಿದೆ. ಮಲಗಲ್ವಾ ನೀವೆಲ್ಲ? ನಿದ್ದೆ ಬರ್ತೀವ ನಿಮ್ ಯಾರಿಗೂ? ಕಾಫಿ ಕುಡಿದಲ್ಲಿ ಇವತ್ತಿದ್ದಾರಲ್ಲ ಇಬ್ಬರಿಗೂ.